प्रिय छात्रों, आज हम पार्ट 3 नकल की अटकल इस पाठ का दूसरा भाग का अध्ययन करेंगे। सबसे अधिक आनंद तो तब आता जब नाई चिमटी से किसी मुसाफिर के नाक के बाल निकालता। देखिए, सबसे आनंद तो तब आता अंदर एल्कींत खुशी संतोष नमग आव सकती यप अरे आवरिक त्राहकन मूगिन बाल मूगिन कूदल कटमल सीजरले आव यह मंग मरद मेले कुड़कू तत्निया मूगिन कटिक कत्री एर कटे तक कटम प्रयत्न मकुल चिमटी से किसी मुसाफिर के नाक के बाल निकालता था। नाई की नकल करके बंदर सचमुच अपने बंदरिया की नाक के नाक उठाकर उसके बाल खींच डालता था, अर्थात लकड़ी से नहीं बच्चों उंगली से खींच डालता था। नोड़ी मंगो कूड़ा तत्नी हेणु मंगद मूगिन कूदल कित्बिड़ती मकड़े नोड़ी एस्ट हास्यास्पद इे मकड़े मंग क्षौरिकन नटन नटन अनुकरण क्षौरिक बार्बर हेगे त्राहकर कूदल कटमता मीसे कटमता मूगिन कूदल कटमता अदे तर अल मरद मेले कुल्ती मंग तत्निया जो अदे तर वो नटन सो यौरिक ग्राहकन मूगन कूदल कटमता आव मंग कूड़ा तत्निया मूगिन कूदल कित्बिड़ते मकड़े तो जिससे बंदरिया बहुत ची चपड़ करती। ची चपड़ करना अर्थात चिल्लाना बच्चों, ची चपड़ करना अर्थात दर्द से चिल्लाना। तो नोड़ी आव मूगिन कूदल कित्कूड़ना आवन हण्णु मंग चीरती कई बड़ीत बेड़ अंत किंतु बंदर अपनी हट पूरी करके छोड़ता। किंतु अंदर आदरे मंग केळ्तिरलिल्ल इल्ला आकेगे तन्न पत्निये कूडिसि ಒತ್ತಾಯಪೂರ್ವಕವಾಗಿ आ ಕ್ಷೌರಿಕ ಯಾವ ರೀತಿ ಕೂದಲನ್ನು ಕಟ್ ಮಾಡುತ್ತಾನೆ ಯಾವ ರೀತಿ ಏನ ಕೆಲಸ ಮಾಡುತ್ತಿರ್ತಾನೆ ಅದೇ ರೀತಿ ಆ ಒಂದು ತನ್ನ ಪತ್ನಿಯ ಮೇಲೆ ಪ್ರಯೋಗ ಮಾಡುತ್ತಿರ್ತಾನೆ ಮಕ್ಕಳು। ಬಂದರ್ ಕಿ ಯಾ ಲೀಲಾ ದೇಖಕರ್ ನಾಯಿ ಭಿ ಮುಸ್ಕುರಾತಾ ಔರ್ ಮುಸಾಫಿರ್ ಭಿ ದೇಖಿ। ಬಂದರ್ ಕಿ ಯಾ ಲೀಲಾ ದೇಖಕರ್ ಲೀಲಾ ಅರ್ಥಾತ್ ಬಂದರ್ ಕಿ ಯಾ ಕಾಮ್ ದೇಖಕರ್ बंदर जिस प्रकार अपनी पत्नी के साथ व्यवहार कर रहा है इसको देखकर नीचे बैठा हुआ कौन क्षौरिक जिसे कहते हैं हम नाई हिंदी में कहते हैं नाई और मुसाफिर मुसाफिर अर्थात यात्री का जिसके बाल नाई काट रहा है वो दोनों बंदर को देखकर मुस्कुराते। मुसाफिर भी मुस्कुराता मुस्कुराना अर्थात हंसना दोनों हंसते कौन नाई और वह मुसाफिर भी। यहाँ तक तो नाई की नकल नाई को बुरी नहीं लगती थी। यहाँ तक नाई जो कर रहा था उसकी नकल बंदर कर रहा था जिसको देखकर नाई को खुशी होती थी हंसता था वह लेकिन उसे बुरा नहीं लगता था। लेकिन देखिए किंतु जब नाई दोपहर को अपना सामान रखकर पानी पीने या अन्य किसी कार्य से जाता। देखिए जब नाई दोपहर के समय अंदर मध्यान समय यावग क्षौरिक ऊट ಮಾಡಲಿಕ್ಕೆ ಅಥವಾ ನೀರು ಕುಡಿಲಿಕ್ಕೆ ಎಲ್ಲ ಅಥವಾ ಯಾವುದೇ ಕೆಲಸ ಕಾರ್ಯದಿಂದ ಹೊರಗಡೆ ಹೋಗ್ತಿದಲ್ಲ ತು ಬಂದರ್ ನೀಚೆ ಉತ್ತರಕರ್ ನಾಯಿಕೆ ಶೀಶೆ ಮೇ ದೇಖ್ ಮೂಹ ಮಟಕಾತಾ। ದೇಖಿ ನಾಯಿಕೆ ಶೀಶೆ ಮೇ ದೇಖ್ ಕರ್ ಕ್ಯಾ ಕರ್ತಾ ಬಂದರ್ ನೀಚೆ ಉತ್ತರಕರ್ ಮೂಹ ಮಟಕಾತಾ। ಶೀಶಾ ಅಂದ್ರೆ ಏನ್ರಿ? ಶೀಶಾ ಅಂದ್ರೆ ಕನ್ನಡಿ ಮಿರರ್। ಯಾವಾಗ ಕ್ಷೌರಿಕ ಯಾವುದೇ ಕೆಲಸದ ನಿಮಿತ್ತ ಯಾವುದೇ ಕೆಲಸ ಕಾರ್ಯದಿಂದ ಹೊರಗಡೆ ಹೋದಂದ್ರೆ ಅಥವಾ ಮನೆಗೆ ಊಟಕ್ಕೆ ನೀರು ಕುಡಿಲಿಕ್ಕೆ ಏನೋ ಒಂದು ಕೆಲಸಕ್ಕೆ ಹೋದಂದ್ರೆ ಆ ಸಂದರ್ಭದಲ್ಲಿ ಮಕ್ಕಳೇ ಆ ಮಂಗ ಕೆಳಗಿಳಿದು ಬಂದು ಮರದಿಂದ ಕೆಳಗಿಳಿದು ಬಂದು ಆ ಕ್ಷೌರಿಕನ ಕನ್ನಡಿಯನ್ನು ಮಿರರನ್ನು ತೆಗೆದುಕೊಂಡು ಅದರಲ್ಲಿ ತನ್ನ ಮುಖವನ್ನು ನೋಡ್ತಿತ್ತು ಮಕ್ಕಳೇ। ಮೂ ಮಟ್ಕಾನ ಅಂದ್ರೆ ಮುಖವನ್ನು ನೋಡ್ತಿತ್ತು ಮತ್ತೆ ಉಲಟ ಫುಲಟ್ ಕರ್ ದೇಖ್ತಾ ಅವ ಕಬಿ ಪಟಕ್ ಕರ್ ತೋಡ್ದಿತ್ತ ನೋಡ್ರಿ ಉಲ್ಟಾ ಸೀದಾ ಮಾಡಿ ಆ ಕನ್ನಡಿಯನ್ನು ನೋಡ್ತಿತ್ತು ಮತ್ತು ಅದನ್ನು ಜೋರಾಗಿ ಈ ರೀತಿ ಬಡಿದು ಒಡೆದು ಬಿಡ್ತಿತ್ತು ಮಕ್ಕಳೇ ಪಟಕ್ಕರ್ ತೋಡ್ದು ಅವ್ರು ಕಬಿ ಕಂಗಿ ಖೀಚ್ಲೇತ ಅದಕ್ಕೆ ಕಬಿ ಕಬಿ ಕ್ಯಾಕಡ್ತಾ ಕಂಗಿ ಖೀಚ್ಲ ಕಂಗಿ ಅರ್ಥಾತ್ ಕೋಂಬ ಅಂದ್ರೆ ಬಾಚಣಿಕೆ ಬಾಚಣಿಯನ್ನ ಕಿತ್ಕೊಂಡು ಬಿಡ್ತಿತ್ತು। ಇಸ್ ಪ್ರಕಾರ ಬಂದರ್ ರೋಜ್ ಕೋಯಿನ ಕೋಯಿ ಉಧಮ್ ಮಚಾತಾರ ಆಯ್ತಾ। ಅದಕ್ಕೆ ಇಸ್ ಪ್ರಕಾರ ಬಂದರ್ ರೋಜ್ ಕೋಯಿನ ಕೋಯಿ ಉಧಮ್ ಮಚಾನ ಉಧಮ್ ಅರ್ಥಾತ್ ಉತ್ಪಾತ ಮಚಾತ ಉತ್ಪಾತ ಮಚಾನ ಅಂದ್ರೆ ಏನ್ರಿ ಮಕ್ಕಳೇ? ಉತ್ಪಾತ ಅಂದ್ರೆ ಆ ಕ್ಷೌರಿಕನ ವಸ್ತುಗಳನ್ನ ಚೆಲ್ಲಾ ಪಿಲ್ಯಾನಿ ಒಗೆಯುದು ಕನ್ನಡಿಯನ್ನ ಮುರಿಯುದು ಅವನ ವಸ್ತುಗಳನ್ನ ಹೇಗೆ ಬೇಕಾದ್ರೂ ಉಪಯೋಗ ಮಾಡೋದು ಈ ರೀತಿ ಅಂದ್ರೆ ಉತ್ಪಾತ ಮಚಾನ ಅಂತ ಕರಿತೀವಿ ನಾವು। तो देखिए बच्चों, कोई ना कोई रोज ऊधम मचाता रहता था इस कारण नाई बहुत परेशान रहता था। देखिए ई कारण ಕ್ಷೌರಿಕ ಬಹಳ ಚಿಂತೆಯಲ್ಲಿ ಚಿಂತಾಕ್ರಾಂತನಾಗಿದ್ದವ ಬಹಳ ಚಿಂತೆ ಮಾಡ್ತಿದ್ದ ಏನು ಮಾಡೋದಪ್ಪ ಎಂಥ ಮಂಗ ಗಂಟು ಬಿತ್ತು ನನಗೆ ನಾ ಎಲ್ಲಿ ಹೋದರೂ ಮಂಗ ನನ್ನ ವಸ್ತುಗಳನ್ನು ಮುರಿತಾ ಇದೆ ಅಲ್ಲಿ ಚೆಲ್ಲಾಪಿಲ್ಲಿಯಾಗಿ ಒಗೀತಾ ಇದೆ
ना ಏನು ಮಾಡಬೇಕು ಅಂತ ಹೇಳಿ ಅವ ಚಿಂತಾಕ್ರಾಂತನಾದ ಯಾರು ಆ ಕ್ಷೌರಿಕ उसने एक उपाय सोचा उसने अर्थात किसने बच्चों नाई ने क्षौरिक ने एक उपाय सोचा एक दिन नाई ने जब देखा कि कोई मुसाफिर हजामत बनवाने नहीं आ रहा देखिए एक दिन नाई ने एक उपाय सोचा क्षौरिक ಒಂದಿನ ಬಹಳ ಒಳ್ಳೆ ಒಂದು ಉಪಾಯ ಮಾಡ್ತಾನೆ ಮಕ್ಕಳು ಏನು ಉಪಾಯ ಮಾಡ್ತಾನೆ ಏನಂದ್ರೆ एक दिन नाई ने जब देखा कि कोई मुसाफिर हजामत बनवाने नहीं आ रहा ನೋಡಿ ಯಾವುದೇ ಒಬ್ಬ ಯಾತ್ರಿಕ ಅವತ್ತು ಒಂದಿನ ಏನಾಯ್ತು ಒಂದಿನ ಯಾವುದೇ ಒಬ್ಬ ಗ್ರಾಹಕ ಯಾತ್ರಿಕ ಅವನ ಹತ್ರ ದಾಡಿ ಆಗಲಿ ಕಟ್ಟಿಂಗ್ ಆಗಲಿ ಕೂದಲನ್ನ ಕಟ್ ಮಾಡಿಸ್ಕೊಳ್ಳಕ್ಕೆ ಬರಲಿಲ್ಲ ಅಂದ್ರೆ ಆ ದಿನ ಅವ ಖಾಲಿ ಕುಳಿತಿದ್ದ ಯಾರು ಕ್ಷೌರಿಕ ತೋ ಉಸ್ ತರ ನಿಕಾಲ್ ಕರ್ ಅಪ್ನೇ ಗಲೆ ಕೆ ಚಾರೋ ಓರ್ ಫೇರ್ನೆ ಲಗಾ ಅದಕ್ಕೆ ನಾಯಿ ನಿ ಕ್ಯಾ ಕಿಯಾ ಕ್ಷೌರಿಕ ಏನ್ ಮಾಡ್ದ ಯಾರೂ ಬರಲಿಲ್ಲ ಗ್ರಾಹಕರ ಅಂತ ಕೂತಿನ್ ಮಾಡ್ದ ಉಸ್ತರ ಅನ್ನುವಂಥ ಶಬ್ದ ಬಂದಿದೆ ಉಸ್ತರ ಅರ್ಥಾತ್ ತೇಜ್ ಧಾರವಾಲಿ ಏಕ ವಸ್ತು ತೇಜ್ ಧಾರವಾಲಿ ಅಂದ್ರೆ ಉಸ್ತರ ಅಂದ್ರೆ ನೋಡಿರಲಿಲ್ಲ ಮಕ್ಕಳೇನು ಕ್ಷೌರಿಕರ ಕೈಯಲ್ಲಿ ಒಂದು ಇದಿರ್ತ ದಾಡಿ ಮಾಡ್ತಿರ್ತಾರಲ್ಲ ಅದಕ್ಕೆ ಉಸ್ತರ ಅಂತ ಕರಿತೀವಿ ಈ ರೀತಿ ಓಪನ್ ಮಾಡ್ತಾರೆ ಬ್ಲೇಡ್ ಹಾಕ್ತಾರೆ ಅದರಿಂದ ಶೇವ್ ಮಾಡ್ತಾರೆ ಮಕ್ಕಳಿಗೂ ಕೂಡ ಕಟಿಂಗ್ ಮಾಡಿದ ನಂತರ ಅದನ್ನು ಉಪಯೋಗ ಮಾಡ್ತಾರೆ ಆ ದಾಡಿಯ ದಾಡಿ ಕರ್ನೆ ವಾಲಿ ಏಕ ವಸ್ತು ಹೋ ಸಕ್ತಿ ಅವರು ಉಸಕ್ಕೆ ಆಗುತ್ತೆ ಅಂದ್ರೆ ತೇಜ್ ಧಾರವಾಲಿ ವಸ್ತು ತೇಜ್ ಅಂತಂದ್ರೆ ಬಹಳ ಚೂಪಾಗಿರುವಂತಹ ಒಂದು ವಸ್ತು ಅದರಲ್ಲಿ ಬ್ಲೇಡ್ ಹಾಕಿರ್ತಾರೆ ಉಸಕ್ಕೆ ಉಸ್ತರ ಅಂದ್ರೆ ಕ್ಷೌರಿಕ ಒಂದು ಉಪಾಯ ಮಾಡ್ತಾನೆ ಈ ಮಂಗನಿಂದ ನಾ ದೂರ ಆಗುವುದು ಹೇಗೆ ಒಂದು ಉಪಾಯ ಮಾಡಬೇಕು ಏನು ಉಪಾಯ ಮಾಡಬೇಕು ಏನು ಪರಿಹಾರ ಅಂದ್ರೆ ಆ ಕ್ಷೌರಿಕ ಯಾರು ಗ್ರಾಹಕರು ಬರಲಾರದ ಒಂದು ದಿನ ಏನು ಮಾಡ್ತಾನಪ್ಪ ಅಂದ್ರೆ ಆ ಉಸ್ತರ ತಗೊಂಡು ತನ್ನ ಕುತ್ತಿಗೆ ಮೇಲೆ ತಾನೇ ಯಾರು ಆ ಕಟಿಂಗ್ ಮಾಡೋ ಕ್ಷೌರಿಕ ಕೆಳಗೆ ಕುಳ್ಕೊಂಡು ಏನು ಮಾಡ್ತಾನೆ ಆ ಉಸ್ತರ ತಗೊಂಡು ತನ್ನ ಕುತ್ತಿಗೆ ಮೇಲೆ ತಾನೇ ಅಂದ್ರೆ ಕುತ್ತಿಗೆ ಮೇಲಲ್ಲ ಅದರ ಸಮೀಪ ಸುಮ್ಮ ಈ ತರ ದೂರ ಏನು ಮಾಡ್ತಾನಂದ್ರೆ ತಿಕ್ಕಲು ಪ್ರಾರಂಭ ಮಾಡ್ತಾನೆ ಅದನ್ನು ಟಚ್ ಮಾಡಂಗಿಲ್ಲ ದೂರಿಂದಲೇ ಈ ತರ ಏನಪ್ಪ ಅಂದ್ರೆ ನಟನೆ ಮಾಡ್ತಾನೆ ನೋಡ್ರಿ ಗಲೇಕೆ ಚಾರು ಓರ್ ಫೇರ್ನೇಕ ಬಹಾನ ಕರನಿಲ್ಲ ನೋಡ್ರಿ ಫೇರ್ನೇ ಲಗಾನ ಈ ಬಚ್ಚು ಫೇರ್ನೇಕ ಬಹಾನ ನಟನೆ ಮಾಡಕತ್ತ ಯಾರು ಕೆಳಗೆ ಕುಳಿತಿರುವಂತಹ ಒಬ್ಬ ಕ್ಷೌರಿಕ ಆ ನಾಯಿ ಏನು ಮಾಡಕತ್ತ ಆ ಉಸ್ತರ ತೆಗೆದುಕೊಂಡು ಏನು ಮಾಡ್ದ ಮಕ್ಕಳೇ ತನ್ನ ಕುತ್ತಿಗೆ ನಾಲ್ಕು ಕಡೆಗೆ ಹಿಂಗೆ ದೂರಿಂದಲೇ ಈ ರೀತಿ ತಿಕ್ಕಲು ಪ್ರಾರಂಭಿಸಿದ ವೃಕ್ಷ ಕಿ ಡಾಲ್ ಪರ್ ಬೈಠಾ ಹುವಾ ಬಂದರ್ ನಾಯಿ ಕಿ ಏಕ್ ಏಕ್ ಕ್ರಿಯಾ ಬಡೆ ಧ್ಯಾನ್ ಸೇ ದೇಖ್ತಾರ ಅದಕ್ಕೆ ವೃಕ್ಷ ಕಿ ಜೋ ಡಾಲ್ ಪರ್ ಬೈಠಾ ತಾ ವೃಕ್ಷ ಮರದ ಒಂದು ಟೊಂಗಿಯ ಮೇಲೆ ಕುಳಿತಿರುವಂಥ ಮಂಗ ಒಂದೊಂದು ಕೆಲಸಗಳನ್ನು ಒಂದೊಂದು ಕಾರ್ಯಗಳನ್ನು ಕ್ಷೌರಿಕನ ಕಾರ್ಯಗಳನ್ನು ಬಹಳ ಲಕ್ಷ್ಯ ಕೊಟ್ಟು ನೋಡ್ತಾ ಇತ್ತು ಮಕ್ಕಳು ಬಹು ಧ್ಯಾನ್ ಸೇ ದೇಖ ರಹಾ ತಾ ದೇಖ್ತಾರ ಆಜ್ ತಕ್ ಉಸ್ನೆ ನಾಯಿ ಕೋ ದೂಸರೋ ಕಿ ಹಜಾಮತ್ ಕರ್ತೇ ಹೀ ದೇಖಾ ತಾ ಅದಕ್ಕೆ ಆಜ್ ತಕ್ ಅಂದ್ರೆ ಇಲ್ಲಿಯವರೆಗೆ ಆಜ್ ತಕ್ ಬಂದರ್ನೆ ಕ್ಯಾ ದೇಖಾತಾ ಬಚ್ಚೋ ನಾಯಿ ಕೋ ದೂಸರೋ ಕಿ ಹಜಾಮತ್ ಕರವಾನೆ ಕಾ ದೇಖಾತಾ ದೂಸರೋ ಕಿ ಅಂದ್ರೆ ಬೇರೆಯವರ ಕಟಿಂಗ್ ಮಾಡೋದು ಬೇರೆಯವರ ದಾಡಿ ಮಾಡೋದನ್ನ ನೋಡಿತ್ತು ಯಾರು ಮಂಗ ಆದ್ರೆ ಇವತ್ತೇನಾಗಿತ್ತು ಇವತ್ತು ಆ ಕ್ಷೌರಿಕ ಕೆಳಗೆ ಕುಳಿತವ ಉಸ್ತ್ರ ತೆಗೆದುಕೊಂಡು ತಾನೇ ಏನಪ್ಪ ಅಂತಂದ್ರೆ ತನ್ನ ಕುತ್ತಿಗೆ ಸುತ್ತಲೂ ಹಿಂಗೆ ದೂರಿಂದ ಏನು ಮಾಡ್ತಾನೆ ಅಂದ್ರೆ ತಿಕ್ಕುವ ಹಾಗೆ ದೂರಿಂದ ಏನು ಪಡೆದ ಹಿಂಗೆ ಹಿಂಗೆ ಅಂತೇಳಿ ಅದನ್ನು ಶೇವ್ ಮಾಡುವ ಹಾಗೆ ಅಥವಾ ಕುತ್ತಿಗೆ ಕಟ್ ಮಾಡುವ ಹಾಗೆ ನಟನೆಯನ್ನು ಮಾಡ್ತಾ ಇದ್ದಾನೆ ದೋ ದೇಖಾ ಉಸ್ನೆ ಕಿಸ್ನೆ ಬಂದರ್ನೆ ದೇಖಾ ಇಸ್ಲಿಯೇ ವಹ ಬಿ ಅಪ್ನಿ ಬಂದರೆ ಹಾಕಿ ಹಜಾಮತ್ ಬನಾನೆ ಕಿ ನಕಲ್ ಕರ್ತಾ ಥಾ ಅದಕ್ಕೆ ಇತನೇ ದಿನ ಪಹಲೆ ಮೊದಲು ಏನು ಮಾಡ್ತಿತ್ತ ಯಾವಾಗ ಕ್ಷೌರಿಕ ಗ್ರಾಹಕರ ದಾಡಿ ಮಾಡ್ತಿದ್ದ ಭಾಳ ಕಟಿಂಗ್ ಕಟ್ ಮಾಡ್ತಿದ್ದ ಬೇರೆ ಇವರನ್ನು ಕಟಿಂಗ್ ಮಾಡೋದು ಅಥವಾ ದಾಡಿಯನ್ನು ಮಾಡ್ತಿದ್ದ ಅದೇ ರೀತಿ ತನ್ನ ಪತ್ನಿಯನ್ನು ಕೂಡ ಅದು ಮಂಗ ಏನು ಮಾಡ್ತಿತ್ತು ಕಟಿಂಗ್ ದಾಡಿ ಮಾಡ್ತಿತ್ತು ಆದರೆ ಇವತ್ತೇನಾಗಿತ್ತು ಇವತ್ತು ಅದರ ವಿಪರೀತವಾಗಿ ಕ್ಷೌರಿಕ ತಾನೇ ತನ್ನ ಉಸ್ತ್ರದಿಂದ ಏನು ಮಾಡ್ತಾ ಇದ್ದ ನಟನೆಯನ್ನು ಮಾಡ್ತಾ ತನ್ನ ಕುತ್ತಿಗೆ ಸುತ್ತಲೂ ಆ ಉಸ್ತ್ರದಿಂದ ಕೊಯ್ದ ಹಾಗೆ ಅವನು ನಟನೆ ಮಾಡ್ತಾ ಇದ್ದ ಅದನ್ನು ನೋಡಿ ಮಂಗ ಏನು ಮಾಡ್ತಾನೆ ನೋಡ್ರಿ ಆಜ್ ಉಸ್ನೆ ನಾಯಿ ದೇಖಿ ನಯಿ ಬಾತ್ ದೇಖೀತಿ ಕಿ ನಾಯಿ ಅಪ್ನೇ ಗಲೆ ಪರ ಉಸ್ತ್ರ ಫೇರ್ ರಹಾ ಹೈ ಇಸ್ಲಿಯೇ ವಹ ಬಿ ಅವಸರ ಢೂಂಡ್ನೆ ಲಗಾ ಕಿ ಕಬ್ ನಾಯಿ ಇದರ್ ಉದರ್ ಜಾಯೆ ಅವ್ರು ವಹ ಉಸ್ತ್ರ ಉಟಾಕರ್ ಅಪ್ನೇ ಗಲೆ ಪರ್ ಸೇರಿ ದೇಖಿ ಅಬ್ಬ ಅಂದರೆ ಈಗ ಆ ಮಂಗ ಒಂದು ಹೊಸ ಮಾತನ್ನು ಒಂದು ಹೊಸ ವಿಷಯವನ್ನು ಒಂದು ಹೊಸ ಒಂದು ದೃಶ್ಯವನ್ನು ನೋಡಿತ್ತು ಏನಪ್ಪ ಅಂದ್ರೆ ಇವತ್ತು ಕ್ಷೌರಿಕ ತಾನೇ ಏನು ಮಾಡಾಕತ್ತಾನ ಉಸ್ತ್ರದಿಂದ ತನ್ನ ಕುತ್ತಿಗೆಯನ್ನು ಏನು ಮಾಡ್ತಾ ಇದ್ದಾನಪ್ಪ ಅಂದ್ರೆ ಈ ರೀತಿ ಕುತ್ತಿಗೆಯ ಸುತ್ತಲೂ ಆ ಉಸ್ತ್ರವನ್ನು ಅಂದ್ರೆ ತಿಕ್ತಾ ಇದ್ದಾನೆ ಹಾಗಾದರೆ ನಾನು ಕೂಡ ಅವನ ಹಾಗೆ ನಟನೆ ಮಾಡಬೇಕಲ್ಲ ನನ್ನ ಕಡೆ ಉಸ್ತ್ರ ಇಲ್ಲ ನಾ ಏನು ಮಾಡಬೇಕು ಆ ಕ್ಷೌರಿಕ ಯಾವಾಗ ಹೋಗ್ತಾನೆ ನಾನು ಇಳಿದು ಅದರ ಉಪಯೋಗ ನಾನು ಮಾಡಬೇಕಂತೇಳಿ ಮಂಗ ಮನಸ್ಸಿನಲ್ಲಿ ಅನ್ಕೊಳ್ತು ಮಕ್ಕಳೇ ನಾಯಿನೆ ಜಾನ್ ಬೂಜ್ಕರ್ ಉಸ್ತ್ರ ಬಹಾರ ರಖ ದಿಯಾ ಅವ್ರ ಪಾನಿ ಪೀನೆಕ್ಕೆ ಬಹಾನೆ ಕುಚ್ ದೂರ್ ಜಾಕರ್ ಏಕ್ ವೃಕ್ಷ ಕಿ ಆಡ್ ಮೇ ಖಡಾ ಹೋಗ ಅದಕ್ಕೆ ನಾಯಿ ಜಾನ್ ಬೂಜ್ಕರ್ ಅಂದ್ರೆ ಗೊತ್ತಿದ್ದು ತಿಳಿದಿದ್ದು ಕ್ಷೌರಿಕ ಬೇಕಾಗಿ ಏನು ಮಾಡ್ದ ಆ ಉಸ್ತ್ರವನ್ನು ಹೊರಗಡೆ ಇಟ್ಟು ನೀರು ಕುಡಿಯೋ ಹೋಗ್ಬೇಕಂತೇಳಿ ಸುಮ್ಮನೆ ಏನು ಮಾಡ್ದ ನೀರು ಕುಡಿಯೋ ಹೋಗ್ಬೇಕಂತೇಳಿ ಹೊರಗಡೆ ಹೋಗಿ ಒಂದು ಮರದ ಹಿಂದ್ಗಡೆ ಮರದ ಹಿಂದ್ಗಡೆ ಹೋಗಿ ಬಚ್ಚಿ ನಿಂತುಬಿಟ್ಟ ಮಕ್ಕಳೇ ಅಂದ್ರೆ ಪೇಡ್ಕಿ ಆಡ್ಮೆ ವೃಕ್ಷಕಿ ಆಡ್ಮೆ ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರೆ ವೃಕ್ಷಕಿ ಆಡ್ಮೆ ಅಂದ್ರೆ ಪೇಡ್ಕಿ ಪೀಚೆಯ ಚಿಪ್ಕರ್
ನೋಡ್ರಿ. ಆ ಕ್ಷೌರಿಕ ಏನು ಮಾಡ್ದ, ನೀರು ಕುಡಿಯುವ ಅಂತ ನೆಪ ಮಾಡಿ ಒಂದು ಮರದ ಹಿಂದ್ಗಡೆ ಹೋಗಿ ಮರೆಯಾಗಿ ನಿಂತುಬಿಟ್ಟ. ಇದು ಏನು ಮಾಡ್ತೈತೆ ಮಂಗ ಹೇಳಿದ್ ನೋಡೋಣ ಅಂಥೇಳಿ ಅದು ಉಸ್ತ್ರ ಹೊರಗಿಟ್ಟು ಬೇಗ ಬೇಕಾಗಿ ಜಾನ್ ಬೂಜ್ಕರ್ ಅಂದರೆ ಬೇಗ ಬೇಕಾಗಿ ಗೊತ್ತಿದ್ದು ತಿಳಿದಿದ್ದು ಗೊತ್ತಿತ್ತು ಅವಂಗೆ ನಾ ಉಸ್ತ್ರ ಹೊರಗಿಡ ಬೇಗ ಬೇಕಾಗಿ ಇಟ್ಟು ಹೊರಗೆ ಏನು ಮಾಡ್ದ ಅವ ಹೋದ. ಯಾರು ಆ ಕ್ಷೌರಿಕ ಎಲ್ಲಿ ಹೋಗಿ ನಿಂತ ಮಕ್ಕಳೇ, ನೀರು ಕುಡಿಯೋ ನೆಪ ಮಾಡಿ ಹೋಗಿ ಅವನು ದೂರ ದೂರ ಹೋಗಿ ಒಂದು ಮರದ ಹಿಂದ್ಗಡೆ ಹೋಗಿ ನಿಂತ ಓರೆಯಾಗಿ ನೋಡ್ತಾ ಇದ್ದ. ಯಾರಿಗೆ ಆ ಮಂಗದ ಕಡೆಗೆ ಏನು ಮಾಡ್ತೈತೆ ನೋಡ್ಬೇಕಂತ. ತೊ ಕುಚ್ ದೂರ ಜಾಕರ್ ಏಕ ರುಷ್ಕಿ ಆಡ್ಮೆ ಖಡಾ ಹೋಗ ಆ ನಾಯಿ ಕೋ ಗಯಾ ದೇಖಕರ್ ಬಂದರ್ ನೀಚೆ ಉತ್ತರ. ಅದಕ್ಕೆ ನಾಯಿ ಜಬ್ ಗಯಾ ಕ್ಷೌರಿಕ ಜಬ್ ಗಯಾ ವಹಾಸೆ ದೇಖಕರ್ ಬಂದರ್ ಉಪರ್ ಸೆ ನೀಚೆ ಉತ್ತರ ನೀಚೆ ಉತ್ತರ. ಮಂಗ ಅದನ್ನು ನೋಡಿ ಕ್ಷೌರಿಕ ಹೋಗಿದ್ದಾರೆ ನೋಡಿ ಮರದಿಂದ ಕೆಳಗೆ ಇಳಿತು ಮಕ್ಕಳೇ. ಅವರು ಉಸ್ತ್ರ ಖೋಲ್ಕರ್ ಪೂರಿ ಜೋರ್ ಸೆಪ್ನಿ ಗಲೆಕ್ಕೆ ಚಾರು ಫೇರ್ನೆ ಲಗ. ಅದಕ್ಕೆ ಉಸ್ತ್ರ ನಿಕಾಲ್ಕರ್ ಅಂದ್ರೆ ಆ ಉಸ್ತ್ರ ತೆಗೆದು ತನ್ನ ಕುತ್ತಿಗೆ ನಾಲ್ಕು ಕಡೆಗೆ ಜೋರ್ ಜೋರಾಗಿ ಮಕ್ಕಳೇ ತಿಕ್ಕಲು ಆರಂಭಿಸಿದ. ಜಿಸ್ ಪ್ರಕಾರ ನಾಯಿನೇ ಜೋರ್ ಕಾ ದಿಖಾವಾ ಕರ್ಕೆ ಉಸ್ತ್ರ ಚಲಾಯ ಥಾ ಉಸಿ ಪ್ರಕಾರ ಬಂದರ್ನೆ ಬಿ ಸಚಮುಚ್ ಜೋರ್ ಲಗಾಕರ್ ಉಸ್ತ್ರ ಅಪ್ನಿ ಗಲ್ಲಿಕ್ಕೆ ಚಾರು ಫೀರಾ. ಜಿಸ್ ಪ್ರಕಾರ ನಾಯಿನೇ ಯಾವ ಥರ ಕ್ಷೌರಿಕ ದೂರ ಹಿಡಿದಿದ್ದ, ಕ್ಷೌರಿಕ ಇಷ್ಟು ದೂರ ಹಿಡಿದಿದ್ದ ಮಕ್ಕಳೇ, ಇಷ್ಟು ದೂರ ಹಿಡಿದು ಆ ಉಸ್ತ್ರವನ್ನು ಜೋರ್ ಜೋರ ತಿಕ್ಕದಂಗೆ ಮಾಡಾಗುತ್ತಿದ್ದ ನಟನೆ ಮಾಡಿದ್ದ. ಆದರೆ ಮಂಗ ಏನು ಮಾಡ್ತು ಅದನ್ನು ಕುತ್ತಿಗೆಗೆ ಹಚ್ಚಿ ಜೋರಾಗಿ ಹಿಂಗೆ ಮಾಡಿ ಹಿಂಗೆ ತಿಕ್ಕಿಬಿಡ್ತು ಮಕ್ಕಳೇ. ಇದರಿಂದ ಏನಾಯ್ತು ನೋಡ್ರಿ, ಉಸಿ ಪ್ರಕಾರ ಬಂದರ್ನೆ ಸಚಮೂರ್ ಜೋರ್ ಲಗ ಉಸ್ತ್ರ ಅಪ್ನಿ ಗಲೆಕ್ಕೆ ಚಾರೋ ಓರ್ ಫೇರಾ. ಚಾರೋ ಓರ್ ಅರ್ಥ ಇಷ್ಟು ಪ್ರಕಾರ ಚಾರೋ ಓರ್ ಫೇರಾ ತು ಉಸ್ತ್ರ ಫಿರ್ತೆ ಹಿ ಬಂದರ್ ಕ ಗಲ ಕಟ್ಕರ್ ನಟಗ್ರ. ಉಸ್ತ್ರ ಅದ ಚೂಪ್ ಇರ್ತದೆ ಮಕ್ಕಳು, ಅದರಲ್ಲಿ ಬ್ಲೇಡ್ ಇರ್ತದೆ, ಅದರಿಂದ ಅದರ ಕುತ್ತಿಗೆ ಮಂಗದ ಕುತ್ತಿಗೆ ಕಟ್ಟಾಯಿತು. ಅದು ಹೋಗಿ ಅಲ್ಲಿ ನೇತಾಡ್ತಾ ಇತ್ತು, ಎಲ್ಲಿ ಕುತ್ತಿಗೆ ನೇತಾಡಲು ಆರಂಭಿಸಿತು ಕಟ್ಟಾಗಿ. ತುದಿಗೆ ಕ್ಯಾ ಹುವ ಬಚ್ಚೆ ಲಟಕ್ ಕಟ್ಕರ್ ಲಟಕ್ ಗಯ. ನಾಯಿನೇ ದೂರ್ ಸೇಹಿ ದೃಶ್ಯ ದೇಖಾ, ದೃಶ್ಯ ಅರ್ಥಾತ್ ನಜಾರ. ನಾಯಿಯ ಕ್ಷೌರಿಕ ದೂರದಿಂದ ಎಲ್ಲ ದೃಶ್ಯವನ್ನು ನೋಡ್ತು. ಮಂಗ ಯಾವ ರೀತಿ ತನ್ನ ಕುತ್ತಿಗೆಯನ್ನು ಕಟ್ ಮಾಡ್ಕೊತು, ಯಾವ ರೀತಿ ಅದಕ್ಕೆ ರಕ್ತ ಬರತೈತಿ, ಅದು ಯಾವ ರೀತಿ ಸಾಯಿತು ಅಂತೇಳಿ. ತು ನಾಯಿಯ ದೃಶ್ಯ ದೇಖಾ ಕಹ ಬಿನಾ ವಿಚಾರಕಿ ನಕಲ್ಕರ್ಣೆ ಸೆ ಹಾನಿ ಹೊತ್ತಿದ್ದಕ್ಕೆ. ಬಿನಾ ವಿಚಾರಕಿ ಅಂದರೆ ಯಾವುದೇ ಒಂದು ನಾವು ಅನುಕರಣೆ ಮಾಡಬೇಕಾದ್ರೂ, ಯಾರದೇ ಒಬ್ಬರು ಅನುಕರಣೆಯನ್ನು ಮಾಡಬೇಕಾದ್ರೆ ಮಕ್ಕಳೇ ಬಹಳ ವಿಚಾರ ಮಾಡಬೇಕಾಗ್ತದೆ, ಸರಿಯದು ತಪ್ಪದು ಅಂಥೇಳಿ. ಆದ್ದರಿಂದ ಇಲ್ಲಿ ಹೇಳ್ತಾನೆ ಏನಪ್ಪ ಅಂದ್ರೆ, ಕ್ಷೌರಿಕ ಏನು ಹೇಳ್ತಾನಂದ್ರೆ, ಬಿನಾ ವಿಚಾರಕ್ಕೆ ನಕಲ್ ಕರ್ನೆಸೆ ಹಾನಿ ಹೋಗುತ್ತಿ ಹೇ. ವಿಚಾರ ಮಾಡದೇ ನಾವು ಯಾರಾದರೂ ಅನುಕರಣೆ ಮಾಡಿದ್ದೀವಿ ಅಂದ್ರೆ, ಯಾರಾದರೂ ಒಬ್ಬರನ್ನು ನಾವು ಫಾಲೋ ಮಾಡಿದ್ರೆ ಅಂದ್ರೆ ಅವ್ರದ್ದು ಸರಿಯದು ತಪ್ಪದು ಅಂತಿಳಿದೇ ನಾವು ಅದನ್ನು ಅನುಕರಣೆ ಮಾಡಿದ್ರಂದ್ರೆ ನಮಗೆ ಹಾನಿಯಾಗಲು ಸಾಧ್ಯತೆ ಇದೆ, ನಮಗೆ ಹಾನಿಯಾಗ್ತದೆ ಮಕ್ಕಳೇ. ಇಲ್ಲಿ ಮಂಗವು ಅದೇ ರೀತಿ ಏನು ಮಾಡ್ತು, ತಪ್ಪು ಮಾಡ್ತು ಮಕ್ಕಳೇ, ಅದು ಎಲ್ಲವನ್ನ ಅನುಕರಣೆ ಮಾಡ್ತಾ ಹೋಯಿತು, ಅದು ಸರಿಯದು ತಪ್ಪದು, ಅದರಿಂದ ನನ್ನ ಜೀವಕ್ಕೆ ಅಪಾಯ ಆಗತ್ತು ಇಲ್ಲೊಂದೊಂದು ಸ್ವಲ್ಪವೂ ವಿಚಾರ ಮಾಡಲಿಲ್ಲ ಮಕ್ಕಳೇ. ಅದರಿಂದ ಆ ಮಂಗದ ಜೀವ ಹೋಯಿತು, ಮಂಗ ತನ್ನ ತಾನೇ ಏನಪ್ಪ ಅಂತ ಕುತ್ತಿಗೆ ಕೊಯ್ಕೊಂಡು ಮರಣವನ್ನು ಹೊಂದಿತ್ತು ಮಕ್ಕಳು. ಇದರಿಂದ ನಾವು ಈ ಪಾಠದಿಂದ ನಮ್ಗೆ ಏನು ತಿಳಿತೀವಪ್ಪ ಅಂದ್ರೆ, ನಾವು ಯಾರದೋ ಒಬ್ಬರ ಅನುಕರಣೆ ಮಾಡಬೇಕಾಗ್ತಂದ್ರೆ ಅದನ್ನು ಅವರ ಬಗ್ಗೆ ವಿಚಾರ ಮಾಡಬೇಕು, ಸರಿಯದು ತಪ್ಪು, ಅವ್ರು ಮಾಡುವಂಥ ಕೆಲಸ, ಅವರು ವೃತ್ತಿ, ಅವರು ಹಾಗೆ ನಾವು ಆಗ್ತಾ ಇದ್ದೀವಿ, ಅವರು ಸರಿಯಾಗಿ ಮಾರ್ಗದಲ್ಲಿ ಇದ್ದಾರೋ ಇಲ್ಲೋ ಅಂತ ವಿಚಾರ ಮಾಡಿ ನಾವು ಅದನ್ನು ಅನುಕರಣೆ ಮಾಡಬೇಕು, ಇಲ್ಲಾಂದರೆ ಈ ರೀತಿ ಹಾನಿಗಳಾಗ್ತವೆ ಅಂತ ಹೇಳೋದು ಈ ಒಂದು ಪಾಠದ ಉದ್ದೇಶವಾಗಿತ್ತು ಮಕ್ಕಳೇ. ಇಲ್ಲಿಗೆ ಈ ಪಾಠ ಮುಗೀತು ಮಕ್ಕಳೇ. ಈ ಪಾಠದ ಪ್ರಶ್ನೋತ್ತರಗಳನ್ನು ನಾನು ಬಹಳ ಕಡಿಮೆ ಪ್ರಮಾಣದಲ್ಲಿ ಪುಸ್ತಕವನ್ನೇ ನಾವು ಸ್ಕ್ಯಾನ್ ಮಾಡಿ ನಿಮಗೆ ಕಳಿಸ್ತೀನಿ ಮಕ್ಕಳೇ. ಡೈಲಿ ಒಂದು ಪೇಜ್ ಬರೀ ಮಕ್ಕಳೇ, ನೀವು 3-4 ದಿನಗಳ ತೆಗೆದುಕೊಳ್ಳ್ರಿ, ಒಂದೇ ದಿನ ಬರೆದು ಕಳಿಸುವ ಅವಶ್ಯಕತೆ ಇಲ್ಲ ಮಕ್ಕಳೇ. ನೀವು ದಿನಕ್ಕೆ ಒಂದು ಪೇಜ್ ಬರೆದರೂ 4 ದಿನ ಕೂಡಿಸಿದರೆ 4 ಪೇಜ್ ಬರೀತೀರಿ, ಹೌದಾ ಮಕ್ಕಳೇ? ನೀವು ಆರಾಮವಾಗಿ ಬರೆದು ಒಂದು ವಾರ ಸಮಯ ತೆಗೆದರೂ ಕೂಡ ನನಗೆ ಬರೆದು ಕಳಿಸಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ಪಾಠವನ್ನು ಸಮಾಪ್ತಗೊಳಿಸ್ತೀನಿ ಮಕ್ಕಳೇ. ಧನ್ಯವಾದಗಳು.